ವೆಲ್ಕಮ್ ಬ್ಯಾಕ್. ಒಂದು ಕ್ಷಣ ನೆನೆ ಬೆಚ್ಚಿ ಬೀಳಿಸಿದ ಸುದ್ದಿ, ಅದು ಬೆಂಗಳೂರಿನ ನ್ಯೂ ತರ್ಕುಪೇಟೆಯಲ್ಲಿ ಸ್ಫೋಟ ಆಯಿತು. ಪ್ರಕರಣದ ತನಿಖೆ ಕೂಡ ತೀವ್ರಗೊಂಡಿದೆ. ಅಯಾನ್ ಫೈರ್ ಹೆಸರಿನ ಬಾಕ್ಸ್ಗಳು ಸ್ಫೋಟಕಕ್ಕೆ ಕಾರಣ ಅಂತ ಎಫ್ಎಸ್ಎಲ್ ಅಧಿಕಾರಿಗಳಿಂದ ಪೊಲೀಸರಿಗೆ ಪ್ರಾಥಮಿಕ ಮಾಹಿತಿ ಕೊಟ್ಟಿದ್ದಾರಂತೆ. ಆಗಸದಲ್ಲಿ ಸ್ಫೋಟಗೊಂಡ ಚಿತ್ತಾರ ಬಿಡಿಸುವ ಪಟಾಕಿ ಇದು. ಸ್ಫೋಟದ ತೀವ್ರತೆ ಸಾಮಾನ್ಯ ಪಟಾಕಿಗಿಂತ ಜಾಸ್ತಿ ಇರುತ್ತೆ. ಶಿವಕಾಶಿಯಿಂದ ತರಿಸಲಾಗಿದ್ದ ಪಟಾಕಿ ಬಾಕ್ಸ್ಗಳವು ಅನ್ನೋ ಮಾಹಿತಿ ಸಿಕ್ಕಿದೆಯಂತೆ. ಗೌಡೌನ್ ಮಾಲೀಕ ಗಣಪತಿ ಬಾಬು ವಿಚಾರಣೆಯನ್ನು ಮುಂದುವರೆಸಿದ್ದಾರೆ. ಈ ನಡುವೆ ಈ ಸ್ಫೋಟವನ್ನು ಕಣ್ಣಾರೆ ಕಂಡವರು ಮಹದೇವ ಅಂತ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೇಳೋಣ ಏನಾಯ್ತು ಅವ್ರನ್ನ ಅಂತ. ಮಹದೇವ್ ಅವರೇ ನಮಸ್ಕಾರ. ನೆನ್ನೆ ಎಷ್ಟೊತ್ತಿಗಾಯ್ತು, ಏನಾಯ್ತು, ನಿಮ್ಮ ಕಣ್ಣು ಮುಂದೆ ಏನು ಕಂಡ್ರಿ ನೆನ್ನೆ? ನಮಸ್ಕಾರ ನಮಸ್ಕಾರ ಸರ್. ಸರ್, ನೆನ್ನೆ 11:00 ಕರೆಂಟ್ ಹೋಯ್ತು ಸರ್. ಓಕೆ, ಹಲೋ, ಹೇಳಿ ಹೇಳಿ, ಮಾತಾಡ್ತಾ ಹೋಗಿ. ಕರೆಂಟ್ ಹೋಯ್ತು ಸರ್, ಆರಾಮಾಗಿ ಮಾತಾಡಿ. ಹೌದು, 11:00 ಕರೆಂಟ್ ಹೋಯ್ತು ಸರ್. ಇದು ನಮ್ದು ಆಪೋಸಿಟ್ ಪೇಪರ್ ಗೋಡನ್ ಇದೆ. ಸರಿ, ಆಪೋಸಿಟ್ ಪೇಪರ್ ಗೋಡ್ ಇದೆ, ಇದು ಕರೆಂಟ್ ಹೋಯ್ತಲ್ಲ, ಆಚೆ ಹೋಗಿ ನೋಡಿದೀನಿ ಸರ್, ಕರೆಂಟ್ ಇದೆ. ಅಕ್ಕಪಕ್ಕ ವಿಚಾರಿಸ್ತೀವಿ ಸರ್, ಕರೆಂಟ್ ಇರಲಿಲ್ಲ. ಮತ್ತೆ ನಾನು ಒಳಗಡೆ ಬಂದು ಕೂತ್ಕೊಂಡ ತಕ್ಷಣ 12:05 ಅದು ಬ್ಲಾಸ್ಟ್ ಆಯ್ತು ಸರ್. ಅಂದ್ರೆ ಸರ್, ಅಷ್ಟು ಸೌಂಡ್ ಬಂದಿದೆ ಅಂದ್ರೆ ನಾವೊಂದ ಹೌದು ಮೇಡಮ್, ಒಂದ 20 ಮೀಟರ್ ಇದೀವಿ ಅಷ್ಟೇ ನಾವು. ಸರಿ ಸರಿ, ಆಮೇಲೆ ಆಪೋಸಿಟ್ ಗೋಡನೆ, ಆಪೋಸಿಟ್ ಗೋಡನೆ ಅದು ಬ್ಲಾಸ್ಟ್ ಆಯ್ತು ಸರ್. ಅಷ್ಟು ಸೌಂಡ್ ಬಂದಿದೆ ಅಂದ್ರೆ ನಾನು ಆ ಸೌಂಡ್ ಎಲ್ಲೂ ಕೇಳಿಲ್ಲ. ಅಷ್ಟು ಸೌಂಡ್ ಬಂದಿದೆ, ನನ್ನ ಕಣ್ಣಿಗೆ 5 ನಿಮಿಷ ಕಣ್ಣು ಕಾಣಲ್ಲ, ಹಂಗಾಗ್ಬಿಡ್ತು ಸರ್. ಹಂಗೆ ಕುತ್ಕೋಬಿಟ್ಟು ಗೋಡೆ ಒಳಗಡೆ ಕುತ್ಕೋಬಿಟ್ಟಾಗ ಆಚೆ ಹೋಗಿ ನೋಡ್ಬೇಕಾದ್ರೆ ಇಲ್ಲಿ ಫುಲ್ಲು ಅದು ಬ್ಲಾಸ್ಟ್ ಆಗಿ ಅಂಡೋಗಿತ್ತು. ಆಮೇಲೆ ಅಲ್ಲೆಲ್ಲ ನೋಡಿದಾಗ ಇತರ ಒಬ್ರು ಅಲ್ಲಿ ಗೋಡೆ ಕಡೆ ಬಿದ್ದಿಕೊಂಡಿದ್ರು, ಇನ್ನೊಬ್ರು ಗ್ಯಾರೇಜ್ ಅವರು ಅಂದ್ರೆ ಬ್ಲಾಸ್ಟ್ ಆಗಿದ್ದಕ್ಕೆ ಗೋಡೋನಿಂದ ಆ ವ್ಯಕ್ತಿಯನ್ನ ಗೋಡೆ ತನಕ ಎಸ್ತು ಬಿಟ್ಟಿದ್ಯಾ ಅದು? ಎಷ್ಟು ಬಿಟ್ಟಿದೆ ಅಷ್ಟು, ಎಷ್ಟು ಪವರ್, ಎಷ್ಟು ಸ್ಪೀಡ್ ಅಲ್ಲಿ ಹೊಡೆದಿದೆ ಸರ್ ಗೋಡೆಗೆ. ಅದು ಏನ್ ಬ್ಲಾಸ್ಟ್ ಆಯ್ತು, ಪಟಾಕಿನ ಅದು? ಆಮೇಲೆ ಇನ್ನೊಂದು ಸರ್, ಇಲ್ಲಿ ಸರ್ ಪಟಾಕಿ ಇದ್ರೆ ಇಲ್ಲಿ ವಾಸನೆ ಬರ್ತದೆ ಸರ್, ಸ್ಮೆಲ್ ಇರ್ತದೆ. ಒಂದ್ ಜನ ಎರಡ್ ಜನ ಈಗ ಒಂದು ಚಿಕ್ಕ ಪಟಾಕಿ ಹಸ್ತರು, ಒಂದ್ ಹುಡುಗ ಹಸ್ತರು, ಅದ್ ಮೂಗ್ ಮುಚ್ಕೊಂಡ್ ಹೋಗ್ತಾರೆ, ಯಾಕೆ ಅಷ್ಟು ಹೊಗೆ ಬರ್ತದೆ, ವಾಸನೆ ಬರ್ತದೆ. ಇದಂಗ್ ಬಂದಿಲ್ವಾ? ಅರ್ಥ ಇಲ್ಲದ ವಾಸನೆ ಏನ್ ಬಂದಿಲ್ಲ ಸರ್, ಬ್ಲಾಸ್ಟ್ ಆಗಿದೆ ಅಷ್ಟೇ. ಏನು ವಾಸನೆ ಬಂದಿಲ್ಲ, ಬ್ಲಾಸ್ಟ್ ಆಗಿದೆ. ಆಮೇಲೆ ಬ್ಲಾಸ್ಟ್ ಆಗಿರೋ ಕಡೆ ಹೊಗೆ ಬರ್ತದೆ ಸರ್, ಹೊಗೆಗೆ ಏನು ಗೋಡೆಯಲ್ಲಿ ಹೊಗೆ ಏನು ಇಲ್ಲ ಸರ್. ಮತ್ ಏನ್ ಇಟ್ಟಿದ್ರು ಆ ಗೋಡೌನ್ ಒಳಗಡೆ? ನೀವೇನ ಯಾವ ತರ ಅಬ್ಸರ್ವ್ ಮಾಡಿದ್ರಾ, ಏನ ತಗೊಂಡ್ಬರ್ತಿದ್ರ ಒಳಗಡೆ ಇಟ್ಟಿದ್ರ? ಅಲ್ಲಿ ಅವ್ರು ಹೇಳ್ತಾರೆ ಸರ್, ಪಟಾಕಿ ತಯಾರ್ ಮಾಡೋ ವಸ್ತು ಹೇಳ್ತಾ ಇದಾರೆ ಸರ್ ಅವರು. ಪಟಾಕಿ ತಯಾರು ಮಾಡೋ ವಸ್ತು ಅಲ್ಲಿ ಇಟ್ಕೋದಿದ್ದು ಹೇಳ್ತಾರೆ ಸರ್. ಒಂದು ಕೂಲಿ ಅವರು ಡಬ್ಬ ಗಾಡಿ ತಗೊಂಡ್ ಕೈಲಿ ಎಳಿತಾರಲ್ಲ ಗೊತ್ತಾ ಸರ್, ಕೈಲಿ ಹಾಕೊಂಡು ಹೋಗ್ತಾರ ಗಾಡಿ, ಆ ಗಾಡಿ ತಂದು ಒಂದ್ ಎರಡು ಬಾಕ್ಸ್ ತಾತಪ್ಪ ಲೋಡ್ ಮಾಡಿದ್ರು ತಳ್ಳೆ ಗಾಡಿ. ಆ ತಾತಪ್ಪ ಒಂದ್ ಬಾಕ್ಸ್ ಎರಡ್ ಬಾಕ್ಸ್ ಲೋಡ್ ಮಾಡಿದ್ರು, ಮತ್ತೆ ಒಳಗಡೆ ಹೋದ್ರು ತಾತಪ್ಪ. ಒಳಗಡೆ ಹೋದ್ಮೇಲೆ ಅದು ಬ್ಲಾಸ್ಟ್ ಆಯ್ತು, ತಾತಪ್ಪನ ಫುಲ್ ಬ್ಲಡ್ ಎಲ್ಲ ಆಗ್ಬಿಟ್ಟಿದೆ ಸರ್, ಅಯ್ಯೋ, ಕೈ ಕಾಲೆಲ್ಲ ತಾತಪ್ಪನ ಲಾಪ್ಸ್ ಆಗಿದೆ. ಮತ್ತೆ ಅದ್ರ ಪಕ್ಕ ಪೆಟ್ರೋಲ್ ಇದಿತ್ತು ಸರ್, ಅದು ಪಂಚರ್ ಅಂಗಡಿ. ಅವರು ಒಬ್ರು ಟಾಟಾ ಎಸ್ಗೆ ರೆಡಿ ಮಾಡ್ತಾರೆ, ಕೂತ್ಕೊಂಡಿದ್ರು, ಡ್ರೈವರ್ ಅದ್ರ ಪಕ್ಕ ನಿಂತ್ಕೊಂಡಿದ್ರು. ಆ ಬ್ಲಾಸ್ಟ್ಗೆ ಈ ತರ ಆಗಿದೆ ಸರ್. ಎಷ್ಟ್ ಜನ ಒಳಗಡೆ ಇದ್ರು ಮದುವೆ ಅವರೇ ಆಗ ಬ್ಲಾಸ್ಟ್ ಆದಾಗ? ಸರ್ ಒಳಗಡೆ ಒಂದ್ ತಾತಪ್ಪ ಒಬ್ಬರು ಮಾತ್ರ ನೋಡುದು ಸರ್ ನಾವು. ಸೊ ಒಟ್ಟು ಈಗ ಎಷ್ಟು ಜನ ಗಾಯ ಆಗಿರೋ? ಬ್ಲಾಸ್ಟ್ ಆಗಿರೋದು ಆಚೆ ಸರ್, ಒಳಗಡೆ ಏನಾಗಿಲ್ಲ ಸರ್. ಇವರೊಬ್ಬ ಪಂಚರ್ ಅಂಗಡಿ ಒಬ್ರು ತಿರೋಗಿದ್ದಾರೆ, ಅದ್ ಬಿಟ್ರೆ ಒಂದೊಬ್ರು ಟೆಂಪೋ ಡ್ರೈವರು. ಓಕೆ ಓಕೆ, ಅದ್ ಬಿಟ್ರೆ ಇದಿಬ್ರಿಗೆಲ್ಲ ಕಾಲು ಲ್ಯಾಪ್ಸ್ ಆಗಿದೆ ಸರ್. ಗಾಡಿನ ಎತ್ತಿ ಎಸೆಯುತ್ತೆ, ಮುಂದ್ಗಡೆ ಟೂ ವೀಲರ್ ಗಳು ನಿಂತಿರುತ್ತೆ, ಅಲ್ಲೋಗ್ ಬೀಳ್ತಾರೆ, ಕೈ ಎಲ್ಲ ಕಟ್ ಆಗೋಗಿದೆ, ಛಿದ್ರ ಆಗೋಗಿದೆ. ಎಂತ ಸ್ಫೋಟಕಾರಿ ಅದು ಸರ್. ಆ ಗೋಡನ್ಗೂ ಬಾಡಿ, ಗೋಡನ್ಗೂ ಬಾಡಿಗೂ 20 ಮೀಟರ್ ಅಡಿ ಇದೆ ಸರ್, 20 ಅಡಿ ಇದೆ. ಹಾ ಹೌದು, ಕರೆಕ್ಟ್. ಅಷ್ಟು ಫೋರ್ಸ್ ಅಲ್ಲಿ ಹೊಡೆದಿದೆ ಸರ್. ಅದು ಯಾರದು ಟೆಂಪೋ ಡ್ರೈವರ್? ಟೆಂಪೋ ಒಳಗೆ ಕೂತಿದ್ದು ಫೋರ್ಸ್ ಅಲ್ಲಿ ಹೊಡೆದ್ಬಿಟ್ಟು ಬಾಡಿ ಎಲ್ಲ ಚಿತ್ರ ಚಿತ್ರ ಆಗಿದೆ ಸರ್, ನಾವು ಕಣ್ಣು ಮಟ್ಟ ನೋಡಿದೀವಿ ಸರ್. ಅದು ಇಲ್ಲ ಸರ್, ಗಾಡಿ ಪಂಚರ್ ಹಾಕಿಸ್ತಾ ಇದ್ರು, ಅವ್ರ ಮುಂದೆ ನಿಂತ್ಕೊಂಡ್ರೆ ಅವರು ನೋಡ್ತಾರೆ ಗಾಡಿನ. ಓಕೆ, ಅವರು ಅದು ಫೋರ್ಸ್ಗೆ ಪಕ್ಕದಲ್ಲಿ ಇತ್ತಲ್ಲ ಸರ್ ಪಂಚರ್ ಅಂಗಡಿ, ಅವ್ರು ಫೋರ್ಸ್ಗೆ ಗೋಡೆ ಹೊಡೆದ್ಬಿಟ್ಟಿದ್ದಾರೆ.
ಓಕೆ ಆಮೇಲೆ ಎಲ್ಲ ಓಡ್ ಬಂದ್ರು ಅಷ್ಟು ಒಂದು ಧೂಳು ಬಂದ್ಬಿಟ್ಟಿದೆ ಸರ್ ಧೂಳು ಅಂದ್ರೆ ಕಣ್ಣು ಕಾಣ್ತಾ ಇರಲಿಲ್ಲ ಈಗ ಎಲ್ಲ ಓಡ್ ಬಂದ್ರು ಆಮೇಲೆ ಬೆಂಕಿ ಹತ್ತಕೊಳ್ಳಲಿಲ್ವಾ ಬೆಂಕಿ ಹತ್ತಕೊಂಡ ಅಲ್ಲಿ ಒಂದು 10 ಮಿನಿಟ್ ಇಂದ ಬೆಂಕಿ ಏನು ಅಷ್ಟೊಂದು ಹತ್ತಕೊಳ್ಳಲಿಲ್ಲ ಸರ್ ಅದು ಪಾಯಿಂಟ್ ಸ್ವಲ್ಪನೆ ಓಕೆ ಒಳಗಡೆ ಕಾಟನ್ ಇಲ್ಲ ಹಂಗೇ ಸರ್ ಒಂದೆರಡು ಕಾಟನ್ ಬೆಂಕಿ ಹತ್ತಕತೆ ಅದು ಫೈರ್ ಇಂಜಿನ್ ಬಂದು ಅದನ್ನ ಓಡ್ಸ ಹೆಂಗ್ರಿ ಮಾದೇವು ದೊಡ್ಡ ಸ್ಫೋಟ ಅಂತೀವಿ ಅಂದ್ರೆ ಚಿದ್ರಾಗಿ ಹೋಗಿದೆ ದೇಹಗಳು ಅದ್ರ ಪಟಾಕಿ ಇತ್ತು ಅಲ್ಲಿ ಅಂತೀವಿ ಬೆಂಕಿ ದೊಡ್ಡದಾಗ ಹತ್ತಕೊಂಡಿಲ್ಲ ಕಾಟನ್ ಬಾಕ್ಸ್ ಹಂಗೇ ಇದೆ ಬೇರೆ ಬೇರೆ ಪಟಾಕಿ ಬಾಕ್ಸ್ಗಳು ಹಂಗೇ ಇದೆ ಮತ್ತೆ ಏನಿದು ಏನು ಅನುಮಾನ ಏನು ನಿಮಗೆ ಯಾರಿಗೂ ಯಾವತ್ತು ಅನುಮಾನ ಬಂದಿಲ್ಲ ಬೇರೆ ಏನೋ ಇಟ್ಟಿದ್ದಾರೆ ಇಲ್ಲಿ ಆತರದ ಏನು ಅನುಮಾನ ಇಲ್ಲ ಪಟಾಕಿ ನೋಡಿ ಸರ್ ಪಟಾಕಿ ಪಟಾಕಿ ಹೊಡೆದ್ರೆ ರೋಡ್ ಎಲ್ಲ ಪೇಪರ್ ಬರುತ್ತಾ ಸರ್ ಪಟಾಕಿದು ಹಾ ಕರೆಕ್ಟ್ ಅದೇನೋ ರಾಕೆಟ್ ತರ ಮೇಲೆ ಹೋಗ್ಬಿಟ್ಟು ಪೇಪರ್ ಏನು ಸರ್ ಅದೇನು ಬಾಕ್ಸ್ ಅಲ್ಲಿ ಇದೆ ಅದು ಮಾತ್ರ ಪ್ಲಾಸ್ಟಿಕ್ ಐಟಂ ಅದು ಹೌದು ಹೌದು ಸರ್ ಪ್ರಾರ್ಥನೆ ಕಣ್ಣಾರೆ ನೋಡಿದ್ದೀನ ಮುಂದೆ ಹಂಚಿಕೊಂಡ್ರಿ ಥ್ಯಾಂಕ್ ಯು ಸೋ ಮಚ್ ಮಹಾದೇವರೇ ನ್ಯೂಸ್ ಮುಂದುವರಿಸ್ತೀನಿ ಚಿಕ್ಕ ಬ್ರೇಕ್ ಆದ್ಮೇಲೆ ಕಾಯ್ತಾ ಇರಿ ಐ ಆಮ್ ಇಂಡಿಯಾ